ಫ್ಯಾಮಿಲಿ ಮೆಂಬರ್ಸ್ ಸುರಕ್ಷತೆಗೋಸ್ಕರ ಅವರು ನಮ್ಮ ಮನೆ ಮನೆಗೆ ಬರ್ತಾರೆ, ತಪಾಸಣೆ ಮಾಡ್ತಾರೆ ಅನ್ನೋದನ್ನ ಯಾರು ಕೂಡ ಅರ್ಥ ಮಾಡ್ಕೊಳ್ತಿಲ್ಲ. ಸೊ ಈ ಪ್ರಯತ್ನಗಳು ಯಾತಕ್ಕೋಸ್ಕರ ಆಗ್ತಾ ಇದೆ, ಸಮಾಜಕ್ಕೆ ಏನು ಸಂದೇಶ ಹೋಗ್ತಾ ಇದೆ, ಈ ಬಗ್ಗೆ ಮಾತಾಡೋದಕ್ಕೆ ಡಾಕ್ಟರ್ ಕಿಶೋರ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಡಾಕ್ಟರ್, ನಮ್ಗೆ ನಿಜಕ್ಕೂ ಕೂಡ ಹೇಳ್ಕೊಳ್ಳೋಕ್ಕೂ ಬೇಸರ ಆಗ್ತಾ ಇದೆ, ಅಸಹ್ಯ ಆಗ್ತಾ ಇದೆ, ಇಂಥ ಮನಸ್ಥಿತಿಗಳು ಕೂಡ ನಮ್ಮ ಸಮಾಜದಲ್ಲಿ ಇದಾರ, ಅವ್ರ ಜೊತೆ ನಾವು ಬದುಕ್ತಾ ಇದ್ದೀವ ಅಂತ. ಸೊ ಯಾವ ಥರ ಆತ್ಮಸ್ಥೈರ್ಯ ತುಂಬ್ತೀರಾ ನೀವು ನಿಮ್ಮ ಸಿಬ್ಬಂದಿಗೆ? ಫಸ್ಟ್ ಆಫ್ ಆಲ್, ಬಹಳ ಶೋಚನೀಯ ದುಸ್ಥಿತಿ ಇವತ್ತು ತಲುಪ್ತಾ ಇದೆ ಅಂತಕ್ಕಂಥದ್ದು. ನೋ ಸ್ಟೋನ್ ಇಸ್ ಟು ಬಿ ಲೆಫ್ಟ್ ಅನ್ಟರ್ನ್ ಅಂತ ಕರಿತೀವಿ. ಶತ್ರುವನ್ನ ಸಶಸ್ತ್ರವಾಗಿ, ಅಂದ್ರೆ ಕೊರೋನಾ ಅಂತಕ್ಕಂತಹ ಶತ್ರುವನ್ನ ಸಶಸ್ತ್ರವಾಗಿ ಕೊಲ್ಲಬೇಕು ಅಂತಕ್ಕಂಥ ಒಂದು ದಿಟ್ಟ ಹೆಜ್ಜೆ ಇಟ್ಟು ನೀವು ಜಗತ್ತಿನಲ್ಲ ಅಂತ ನೋಡಿದ್ರೆ, ಭಾರತ ತುಂಬಾ ಅತ್ಯಂತ ಕಡಿಮೆ ಪ್ರಕರಣಗಳನ್ನ ಈವರೆಗೂ ದಾಖಲಿಸ್ತಕ್ಕಂಥದ್ದು ಒಂದು ಶ್ಲಾಘನೆ ಅಂತ ನಾವು ಯೋಚನೆ ಮಾಡಿದ್ರೆ, ಶತ್ರು ಎಲ್ಲಿದ್ದಾನೆ ಅಂದ್ರೆ ಒಳಗಡೆನೇ ಇದ್ದಾನೆ ಅಂತಕ್ಕಂತಹ ದೃಷ್ಟಿಕೋನದಲ್ಲಿ ಯಾವುದೇ ಪೊಲೀಸ್ ಆಗಿರ್ಬೋದು, ಆರೋಗ್ಯ ಸಂಬಂಧಪಟ್ಟಂತಹ ವ್ಯಕ್ತಿಗಳು, ನರ್ಸ್ಗಳು, ಡಾಕ್ಟರ್ಗಳಾಗಿರ್ಬೋದು, ನೀವು BPMP ಅಥವಾ ಪಾಲಿಕೆಯ ಸದಸ್ಯರ ಮೇಲೆ ಕೈ ಮಾಡ್ತೀರಾ, ಅವ್ರಿಗೆ ಒಳಗೆ ಬರಕ್ಕೆ ಬಿಡ್ತಾ ಇಲ್ಲ ಅಂದ್ರೆ ನೀವು ಏನನ್ನ ಸಾಧಿಸ್ತಾ ಇದ್ದೀರಾ ಅಂತಕ್ಕಂಥ ಅರ್ಥ. ನಾನು ಒಂದಂತೂ ಸಿಂಪಲ್ ಆಗಿ ಅರ್ಥ ಆಗುತ್ತೆ, ಇದು ಇದೇ ನಾ ಸಭ್ಯತೆ, ಇದೇ ನಾ ಸಂಸ್ಕೃತಿ, ಇದೇ ನಾ ನಾಗರಿಕತೆ ಅಂತಕ್ಕಂತಹ ಪ್ರಶ್ನೆ ನಾವು ಮಾಡ್ಕೊಳ್ಳಬೇಕಾಗುತ್ತೆ. ಯಾರಿಗೆ ಬೇಕಾಗಿದೆ ರೀ? ಯಾವ ಪೊಲೀಸು ತನ್ನ ಮನೆಯಲ್ಲಿ ಎದ್ದು ಯುದ್ಧ ಮಾಡಿಕೊಂಡು ಮನೆ ಮಂದಿ, ಯಾವುದೇ ಪೊಲೀಸ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, BPMP ಕಾರ್ಯಕರ್ತರಾಗಿರ್ಬೋದು, ಸಮಾಜ ಸೇವೆ ಇವತ್ತು ಬೀದಿಗಿಳಿತಕ್ಕಂಥವ್ರಾಗಿರ್ಬೋದು, ನಾವೆಲ್ಲರೂ ಮನೆಯಲ್ಲಿ ಪ್ರತಿರೋಧವನ್ನು ಎದುರಿಸಿಯೇ ಹೊರಗೆ ಬರ್ತಾ ಇದ್ದೀವಿ. ಯಾವ ಮನೆಯವರು ಕೂಡ ನೆಮ್ಮದಿಯಾಗಿ ಹೋಗಿ ಕೆಲಸ ಮಾಡುವಂಥಕ್ಕಂಥದ್ದಲ್ಲ, ಆದರೆ ಅವರು ಕೊಟ್ಟಕ್ಕಂತಹ ಬೆಂಬಲದಿಂದನೇ, ಮನೆಯವರು ಕೊಟ್ಟಕ್ಕಂತಹ ಬೆಂಬಲದಿಂದನೇ ನಾವಿವತ್ತು ಬಂದು ಬೀದಿಗಿಳಿದು ಕೆಲಸ ಮಾಡ್ತೀವಿ ಅಂತ ಅರ್ಥ ಮಾಡ್ಕೊಳ್ಬೇಕು. ಯಾರಿಗಾಗಿ ಕೆಲಸ ಮಾಡ್ತಿದ್ದೀವಿ? ಯಾರಿಗಾದರೂ ಇದ್ರಲ್ಲಿ ವೈಯಕ್ತಿಕ ಲಾಭ ಇದೆಯಾ? ಸರ್ಕಾರ, ನಮ್ಮ ದೇಶ, ನಮ್ಮ ಪಾಲನೆ, ಸರ್ಕಾರ ಹೇಳ್ತಕ್ಕಂತಹ ಆದೇಶಗಳನ್ನ ಪಾಲನೆ ಮಾಡಬೇಕು, ಎಲ್ಲರೂ ಸ್ವಸ್ಥರಾಗಿರಬೇಕು, ಸಾವಿನ ಸಂಖ್ಯೆಗಳನ್ನ ಕಡಿಮೆ ಮಾಡಬೇಕು, ಸೋಂಕು ಪ್ರಸರಿಸದೇ ಇರತಕ್ಕಂಥ ಹಂತದಲ್ಲಿ ನಾವು ನೋಡ್ಕೊಳ್ಬೇಕು. ಈ ಪರ್ಸ್ಪೆಕ್ಟಿವಲ್ಲಿ ನಾವು ಯುದ್ಧವನ್ನ ಮಾಡಿ ಈ ಒಂದು ಕೊರೋನಾ ಅಂತಕ್ಕಂಥ ಹೆಮ್ಮಾರಿನ ತಡೆಗಟ್ಟಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಿದ್ದಾಗ ನಾವು ಈ ಥರ ಒಳಗೆ ಬರ್ಲಿಕ್ಕೆ ಬಿಡಲ್ಲ, ನಮ್ದು ಬೇರೆ, ನಮ್ದು ಜಗತ್ತು ಬೇರೆ ಇದೆ, ನಾವು ಇದಕ್ಕೆ ಪ್ರತಿರೋಧವನ್ನು ಒಟ್ಟುಬಳಸ್ತೀವಿ. ಅಂಡ್ ಐ ಆಲ್ಸೋ ಹರ್ಡ್ ಇಟ್ ಮೈಟ್ ಬಿ ಎ ಪ್ರೀ ಪ್ಲಾನ್ಡ್ ಆಕ್ಟಿವಿಟಿ ಅಂತಕ್ಕಂಥದ್ದು, ಅಂದರೆ ಪೂರ್ವ ನಿಯೋಜಿತವಾಗಿ ಈ ಥರದ ಒಂದು ಏನಾದರೂ ಮಾಡಬೇಕು ಅಂದರೆ ನೂರಕ್ಕೆ ನೂರು ಖಂಡನೀಯ ಅಂತಕ್ಕಂಥದ್ದು. ಇವತ್ತು ಜೀವವನ್ನು ಪಣಕ್ಕಿಟ್ಟು ಡಾಕ್ಟರ್ಗಳಾಗಿರ್ಬೋದು, ಪೊಲೀಸ್ ಸ್ನೇಹಿತರಾಗಿರ್ಬೋದು, ಇನ್ನಿತರ ಸೋಷಿಯಲ್ ಸರ್ವಿಸ್ ಮಾಡ್ತಕ್ಕಂಥ ಮತ್ತು ಸರ್ಕಾರಿ ಸಿಬ್ಬಂದಿಗಳಾಗಿರ್ಬೋದು ಅಲ್ಲಿ ಬಂದು ನಿಮಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂದರೆ ಅದು ನಿಮಗಾಗಿ, ಅವರಿಗಾಗಿ ಅಲ್ಲ ಅಂತ ನೀವು ಅರ್ಥ ಮಾಡ್ಕೊಳ್ಳಿ ಒಂದು. ಇದ್ರ ಮೇಲೂ ನಮಗೆ ನಾವು ತೊಂದರೆ ಮಾಡಿಕೊಂಡು ನಾವು ಸಾಯ್ಕೊಂಡು ಸಂಕಲ್ಪಕ್ಕೆ ತೀರ್ಮಾನಕ್ಕೆ ನೀವು ಬಂದಿದ್ರೆ ಇನ್ನೊಬ್ಬರಿಗೆ ನೀವು ಈ ಹತ್ಯೆಯನ್ನು ಮಾಡ್ತಕ್ಕಂಥದ್ದಾಗಲಿ, ಜೋರು ಮಾಡ್ತಕ್ಕಂಥದ್ದಾಗಲಿ, ಕೋಲನ್ನು ಬಡಗಿ ನಿಂತ್ಕೊಂಡು ಬರ್ತಕ್ಕಂಥದ್ದಾಗಲಿ, ಸ್ಟೋನ್ ಪೆಲ್ಟ್ ಮಾಡ್ತಕ್ಕಂಥದ್ದು ತುಂಬ ನಾಚಿಕೆಯ ಸಂಗತಿ, ತುಂಬ ದುರದೃಷ್ಟಕರ, ತುಂಬ ನಾಚಿಕೆಯ ಸಂಗತಿ ಅಂತಕ್ಕಂಥ ಅರ್ಥ ಮಾಡ್ಕೊಳ್ಬೇಕು. ಯಾವತ್ತೂ ನಾವು ಶತ್ರುವನ್ನು ಸಶಸ್ತ್ರವಾಗಿ ಸದೆಬಡಿಬೇಕು ಅಂದಾಗ ನಮ್ಮ ಆಂತರಿಕ ಬೆಂಬಲ ಇಲ್ಲ ಅಂದಾಗ ಮಾಡಲಿಕ್ಕೆ ಈ ಥರದ ಕಾನ್ಸೆಪ್ಟು ಸಾಧ್ಯನೇ ಇಲ್ಲ. ನಾವು ಒಂದು ದೇಶದ ತೀರ್ಮಾನ, ಜಾಗತಿಕ ಸಮಸ್ಯೆ, ಎರಡು ಅರ್ಥ ಮಾಡ್ಕೊಳ್ಬೇಕು. ಜಾಗತಿಕ ಸಮಸ್ಯೆ ಇದು, ಆ್ಯಂಡ್ ದೇಶದ ತೀರ್ಮಾನ ನಾವು ಲಾಕ್ಡೌನು ಸೀಲ್ ಡೌನು ಯಾವುದೇ ಒಂದು ಪ್ರಾಂತ್ಯಕ್ಕೆ ಪ್ರದೇಶಕ್ಕೆ ಬಂದಿದೆ ಅಂದಾಗ ಎಸ್, ಇದು ನಮಗೆ ಬಂದಿರತಕ್ಕಂಥ ಆಜ್ಞೆ, ಇದನ್ನು ನಾವು ನೂರಕ್ಕೆ ನೂರು ಪರಿಪಾಲಿಸಲೇಬೇಕು ಅಂತ. ಇದು ಹೆಂಗಿದೆ ಕತೆ ಅಂದರೆ, ನಂದು ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ನಿಂದು ಎರಡು ಕಣ್ಣು ತೆಗೆದು ಬಿಡ್ತೀನಿ ಅಂತ. ಸೊ ಇನ್ನೊಬ್ಬರಿಗೆ ನೀವು ಹಾರ ಮಾಡ್ಕೊಳ್ತಕ್ಕಂಥ ಅಧಿಕಾರ ಖಂಡಿತ ನಿಮಗಿಲ್ಲ. ಇದು ತುಂಬ ದನಿ ಎತ್ತಲೇಬೇಕಂಥ ವಿಚಾರ. ಎಲ್ಲರೂ ಒಕ್ಕೊರಳದಿಂದ ನಿಮಗೆ ಎಸ್ ನಾವು ಸಪೋರ್ಟ್ ಮಾಡಲ್ಲ ಅಂತಕ್ಕಂಥ ತೀರ್ಮಾನ ತೊಗೊಂಡ್ಬಿಟ್ರೆ ನಾಲ್ಕು ಕಡೆ ಬಾಗಿಲು ಹಾಕ್ಬಿಡ್ತೀವಿ, ನೀವು ಹೊರಗೆ ಬರಕ್ಕೆ ಬಿಡಲ್ಲ, ನಾವ್ಯಾರು ಕೂಡ ಒಳಗೆ ಬರಲ್ಲ, ನಿಮಗೆ ಲೈಟ್ ಕೊಡಲ್ಲ, ನಿಮಗೆ ನೀರು ಕೊಡಲ್ಲ, ನಿಮ್ಗೆ ಆರೋಗ್ಯ ಸಮಸ್ಯೆ ಏನು ಬಂದರೂ ಕೂಡ ನಾವು ಸ್ಪಂದಿಸಲ್ಲ ಅಂತ ಒಂದು ತೀರ್ಮಾನಗಳು ಯಾರಾದರೂ ಡಾಕ್ಟ್ರು ಅಥವಾ ಪೊಲೀಸ್ ಸ್ನೇಹಿತರು ಅಥವಾ ಸಮಾಜ